ಇನ್ನು ಮುಂದೆ ನಿಮ್ಮ ನೆಚ್ಚಿನ ಧಾರಾವಾಹಿಗಳ ಫುಲ್ ಎಪಿಸೋಡ್ಗಳು ಸನ್ ಎಕ್ಸ್ಟ್ರಾಪ್ನಲ್ಲಿ ಮಾತ್ರ. ಯಾಕಲ್ಲೇ ನಿಂತ್ಕೊಂಡ್ ಬಿಟ್ರಿ, ಬನ್ನಿ ಕೂತ್ಕೊಳ್ಳಿ. ಮೈನಾ, ಅಂಕಲ್ ಇವರೆಲ್ಲ ಮನೆಗೆ ಯಾಕೆ ಬಂದಿದ್ದಾರೆ? ಇದ್ಯಾಕಮ್ಮ, ನಾನು ಇವ್ರನ್ನೆಲ್ಲ ನಮ್ಮ ಮನೆಗೆ ಊಟ ಕರೀತೀನಿ ಅಂತ ಅವತ್ತೇ ಹೇಳಿದ್ನಲ್ಲ, ಮರ್ತ್ಬಿಟ್ಯಾ? ಓ ಅಲ್ವಾ, ಮರ್ತ್ ಹೋಗಿತ್ತು. ಸೌಪರ್ಣಿಕಾ, ಅಡುಗೆ ರೆಡಿನಾ? ಇನ್ನು ಇಲ್ಲ ರೀ, ಇವತ್ ಕೆಲಸದವರೆಲ್ಲ ಸಂಡೇ ಅಂತ ರಜಾ ತಗೊಂಡ್ಬಿಟ್ಟಿದ್ದಾರೆ, ಅದಕ್ಕೆ ಎಲ್ಲ ಕೆಲಸನೂ ನಾನೇ ಮಾಡ್ಬೇಕು. ಸರ್, ಮೇಡಮ್ಗೆ ಸಹಾಯ ನಾನು ಮಾಡ್ತೀನಿ. ನೋ, ನೀವು ನಮ್ ಗೆಸ್ಟ್, ನೀವು ಕೆಲಸ ಮಾಡೋ ಹಾಗಿಲ್ಲ, ಆರಾಮಾಗಿ ಕೂತ್ಕೊಂಡು ಊಟ ಮಾಡಬೇಕು ಅಲ್ವಾ ಮಾಮ್? ಹೌದು. ಅಲ್ಲ ಅದಾಗಲ್ಲ, ಪಾಪ ಅವ್ರೊಬ್ರೇ ಇದಾರೆ, ಸ್ವಲ್ಪ ಕಷ್ಟ ಆಗ್ಬೋದು ಅಡಿಗೆ ಮಾಡಕ್ಕೆ. ಏನು ಕಷ್ಟ ಆಗಲ್ಲ, ನರ್ತನ ಇದಳಲ್ಲ, ಸಹಾಯ ಮಾಡ್ತಾಳೆ. ನಾನಾ? ಎಸ್ ಡೂಡ್, ನಾನು ಈ ಮನೆಯವಳೆ, ಹೂ ಅಂದ್ರೆ ಇಲ್ಲೇ ಇದ್ಬಿಡ್ತೀನಿ, ಎಲ್ಲ ಕೆಲಸ ನಾನೇ ನೋಡ್ಕೋತೀನಿ ಅಂತಿದ್ದೆ. ಈಗ ನೋಡಿದ್ರೆ ನಾನಂತ ಕೇಳ್ತಿದ್ಯಲ್ಲ, ಯಾಕೆ ನೀನ್ ಈ ಮನೆಯವಳಲ್ವಾ? ಅಯ್ಯೋ, ನಾನೆಲ್ಲ ಹಾಗೆ ಹೇಳ್ದೆ ಪುಷ್ಪಕ್, ನಾನು ಈ ಮನೆ ಅವಳೆ. ಅಂಕಲ್, ಈ ಫೈಲು ನಿಮ್ ಹತ್ರನೇ ಇರ್ಲಿ, ನಾನು ಹೋಗಿ ಆಂಟಿಗೆ ಹೆಲ್ಪ್ ಮಾಡ್ತೀನಿ. ಈ ನರ್ತನ ನಮ್ಗೆಲ್ಲ ಎಷ್ಟು ಟಾರ್ಚರ್ ಕೊಡ್ತಾಳಲ್ಲ, ಇವತ್ ನಾವೆಲ್ಲರೂ ಸೇರ್ಕೊಂಡು ಅವಳಗ್ ಟಾರ್ಚರ್ ಕೊಟ್ಟು ನಮ್ ಕೋಪನೆಲ್ಲ ತೀರಿಸ್ಕೋಬೇಕು. ಕೊಡಿ ಮಾಮ್, ಮೈನಾಗೆ ನಾನೇ ಊಟ ಬಡಿಸ್ತೀನಿ. ಏನಾಗಿದ್ಯೋ ನಿನ್ಗೆ? ಏನು ಇಲ್ಲ ಮಾಮ್, ಗೆಸ್ಟ್ ಎಲ್ಲ ಬಂದಿದಾರಲ್ಲ, ಅದಕ್ಕೆ ನಾನೇ ಬಡಿಸ್ತೀನಿ ಅಂದೆ. ಇವತ್ತು ಮೈನಾಗೆ ನಾನೇ ಊಟ ಬಡಿಸ್ತೀನಿ. ಪುಷ್ಪಕ್, ನೀನು ಮೈನಾ ಒಬ್ಳಿಗೆ ಬಡಿಸಿದ್ರೆ ಉಳ್ದವ್ರದ್ದು ಏನ್ ಕತೆನಪ್ಪ, ಅವ್ರಿಗೆಲ್ಲ ಅಡುಗೆ ಯಾರು ಬಡಿಸ್ತಾರೆ? ಅದಕ್ಕೇನು ಡ್ಯಾಡ್, ನರ್ತನ ಇದಳಲ್ಲ, ವಾಟ್ ಡೂ ಐ ವಾಸ್ ಜಸ್ಟ್ ಕಿಡಿಂಗ್, ನಿಮ್ಗೂ ನಾನೇ ಊಟ ಬಡಿಸ್ತೀನಿ. ನರ್ತನ ಎಲೆ ಹಾಕು. ನೀವು ಊಟ ಕೂತ್ಕೊಳ್ಳಿ, ಫಸ್ಟ್ ಬಡಿಸ್ಬಿಡ್ತೀನಿ ಆಮೇಲೆ ಕೂತ್ಕೋತೀನಿ.
ನರ್ತನ, ಸ್ವಲ್ಪ ನೀರ್ ತಂದ್ ಕೊಡಕ್ಕಾಗತ್ತಾ? ಶೋರ್, ತರ್ತೀನಿ. ನಂಗೊಂದ್ ಗ್ಲಾಸ್ ನೀರು. ನರ್ತನ ಅವ್ರೆ, ಸ್ವಲ್ಪ ಉಪ್ಪು ಕೊಡ್ತೀರಾ? ಶೋರ್. ತಿನ್ನಿ ತಿನ್ನಿ. ಉಪ್ಪಿನಕಾಯಿ ಸಿಗತ್ತಾ? ಶೋರ್. ಓಕೆ. ನಂಗೂ ಸ್ವಲ್ಪ. ಮೈನಾ, ನೀರ್ ಕೇಳ್ದೆ ಅಲ್ವಾ? ನರ್ತನ ಅವ್ರೆ, ಸ್ವಲ್ಪ ನೀರ್ ತಂದು ಕೊಡಿ, ಅವಳಿಗೆ ಸ್ವಲ್ಪ ನಾಚಿಕೆ. ನರ್ತನ, ಊಟ ಬಡಿಸಿದ್ಮೇಲೆ ನೀರ್ ಇಡ್ಬೇಕಲ್ವಾ? ಮರ್ತು ಹೋದೆ ಅಂಕಲ್, ಹೋಗ್ ತರ್ತೀನಿ. ಏನಮ್ಮ ನರ್ತನ, ನೀರ್ ಹಾಕೋದಿಕ್ಕೂ ಬರೋದಿಲ್ವಾ? ಸಾರಿ ಅಂಕಲ್, ಚಲು ಹೋಯ್ತು. ಪರವಾಗಿಲ್ಲ ಸರ್, ನಾನು ಹೊರಿಸ್ಕೋತೀನಿ. ಏ ಇರಿ, ನೀವು ಟೆನ್ಷನ್ ತಗೋಬೇಡಿ.